ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಒಂದು ವ್ಲಾಗ್ನ ನಾನು ಬೆಳಗ್ಗೆ 10:30 ಸ್ಟಾರ್ಟ್ ಮಾಡಿದ್ದೀನಿ. ಸೊ ಈ ಒಂದು ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ಆದಷ್ಟು ಬೇಗ 1K ಸಬ್ಸ್ಕ್ರೈಬರ್ಸ್ ಆಗಬೇಕು. ಸೊ ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಅವಳೊಬ್ಳಲ್ಲಿ ಕೂತ್ಕೊಂಡು ನಗಾಡ್ತಿದ್ದಾಳೆ ಲಾಸ್ಯ. ಸೊ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡೋದೇ ನೋಡಿರೋ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತು ನಾವು ಬೆಳಗ್ಗೆ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ, ಇವತ್ತು ಆ್ಯಕ್ಚುಲಿ ಸಂಡೇ. ಸೊ ನಾನು ಮತ್ತು ನಂದಿತಾ ಇವತ್ತು ಒಂದು ರೆಸ್ಟೋರೆಂಟ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ K9 ರೆಸ್ಟೋರೆಂಟ್ ಅಂತ ನೇಮ್. ಇಲ್ಲಿ ಅವರಿಗೆ ಎಲ್ರಿಗೂ ಗೊತ್ತಿರ್ತದೆ. ಅಲ್ಲಿ ಡಾಗ್ಸ್ ಮತ್ತು ಫುಡ್ ಎರಡೂ ಇರುತ್ತೆ. ನಂದಿತನಿಗೆ ರಿಲೇಟೆಡ್ ನಂದಿತನೆಲ್ಲ ಕಂಪೇರ್ ಮಾಡಬಾರ್ದು. ಓಕೆ, ಓಕೆ, ಅವ್ರಿಗೆಲ್ಲ ನನ್ನನ್ನು ಕಂಪೇರ್ ಮಾಡ್ಬೇಕಂದ್ರೆ, ಸೊ ನಾಯಿಗಳೆಲ್ಲ ಎಷ್ಟು ಕ್ಯೂಟ್ ಇರುತ್ತಲ್ಲ ಅಷ್ಟೇ ಕ್ಯೂಟ್ ನಾನಿದ್ದೀನಿ ಅಂತ ಅವರೆಲ್ಲ ಹೇಳ್ತಿರೋದು. ನೀವೇ ತಾನೇ ಹೇಳಿದ್ದನ್ನ ಅಲ್ಲಿ ನಾನು ಕಂಪೇರ್ ಮಾಡಿ ಹೇಳ್ತಿಲ್ಲ, ಅವ್ರು ಅನ್ಕೊಳ್ತಿರೋದು. ಸೊ ಇಲ್ಲಿ ನಂದಿತಾ ಅವ್ರು ಕೂಡ ರೆಡಿ ಆಗಿದ್ದಾರೆ. ಸೊ ನಾವಿಬ್ಬರು ಕ್ಯೂಟ್ ಆಗಿರುತ್ತೆ ನಾಯಿಗಳು. ಅಲ್ಲ, ಇವಳೇ ಹೇಳಿದ್ದು ನಾಯಿ ಈ ತರ ನಾಯಿ ಅಲ್ಲ, ಸಾರಿ, ಇವಳು ನಾಯಿ ತರ ಇಲ್ಲ, ಅದಕ್ಕೆ ನಾನು ಹೇಳಿದ್ರು ನನ್ನಷ್ಟು ಕ್ಯೂಟ್ ಅಲ್ಲಿ ಇರುತ್ತೆ, ಅದಕ್ಕೆ ಅವರೆಲ್ಲ ಹೇಳ್ತಿರೋದು. ಸೊ ಇವಾಗ ರೆಡಿ ಆಗಿದ್ದೀವಿ, ಇನ್ನು ಹೊರಡಬೇಕು. ಅಲ್ಲಿ ಹೋಗಿ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಕೂತ್ಕೊಂಡಿದ್ದೀನಿ, ಇವಳ್ದು ಇನ್ನೂ ಆಗಿಲ್ಲ. ನನ್ಗೆ ಯಾವತ್ತೂ ಹೇಳಂಗೆ ಅವಳೇ ನನಗಿಂತ ಫಸ್ಟ್ ರೆಡಿ ಆಗೋದು. ಬಟ್ ನಂದಾಗಲ್ಲ. ಆಯ್ತಾ ನಂದಿದ್ದ ನೋಡಿ, ಅರ್ಧ ಗಂಟೆಯಿಂದ ಹೇಳ್ತಿದ್ದೀನಿ ಆಯ್ತಾ ಅಂತ. ಅವಳ್ದು ಇನ್ನೂ ಸಹ ಆಗಲಿಲ್ಲ. ಆಯ್ತಾ ನಂದಿದ್ದ ನೋಡಿ, ಒಂದು ನಿಮಿಷ ನಂದಿತಲ್ಲಿ ನೋಡಿ, ಗೋಗಲ್ಸ್ ಎಲ್ಲ ಹಾಕೊಂಡು ಫುಲ್ ನೋಡಿ ಹೇಗೆ ಕಾಣಿಸ್ತಿದ್ದಾಳೆ ಅಂತ ಕಮೆಂಟ್ ಮಾಡಿ. ನಾವು ಹೇಗೆ ಕಾಣಿಸ್ತಿದೀವಿ ಅಂತ ಕಮೆಂಟಲ್ಲಿ ತಿಳಿಸಿ. ಸೊ ಹೊರಡೋಣ. ಪಕ್ಕ ಅಲ್ಲ, ಇನ್ನು ನೀನೇನು ವೆಯ್ಟ್ ಮಾಡಿಸಿದ್ರೆ ನಾನು ಸುಮ್ಮನೆ ಇರಲ್ಲ. ಯಾಕಾದ್ರೂ ಇವಳು ನನ್ನ ಫ್ರೆಂಡ್ ಆದ್ಲು. ಅದೇ ನಿನ್ನಷ್ಟು ಅದೃಷ್ಟವಂತೆ ಇನ್ನೊಬ್ಬ ನನ್ನಷ್ಟು ಅದೃಷ್ಟವಲ್ಲ ಪರ್ಸನ್ ಇನ್ ದ ಹೋಲ್ ವರ್ಲ್ಡ್. ನಂದಿತಾ ನೋಡು, ನಿನ್ನಷ್ಟು ಲಕ್ಕಿ ಪರ್ಸನ್ ಈ ವರ್ಲ್ಡ್ ಅಲ್ಲಿ ಒಳ್ಳೆ ಫ್ರೆಂಡ್ ನಿನಗೆ ಲಕ್ಕಿ ಅಲ್ಲ, ಅವಳಷ್ಟು ಲಕ್ಕಿ. ನನ್ನಷ್ಟು ಅನ್ಲಕ್ಕಿ ಪರ್ಸನ್ ಇನ್ನೊಬ್ರು ಸಿಗ್ಲಿಕ್ಕೆ ಇಲ್ಲ. ಇಷ್ಟೆಲ್ಲ ಓಕೆ, ಸರಿ, ನಾವು ಹೊರಡುವಾಗ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ತಾರೆ. ಆ್ಯಂಡ್ ಕಮೆಂಟಲ್ಲಿ ತಿಳಿಸಿ ಹೇಗೆ ಕಾಣಿಸ್ತೀವಿ ಅಂತ. ಸೊ ಬೈ ಕಂಟಿನ್ಯೂ ಮಾಡ್ತೀನಿ. ಹಾಸ್ಟೆಲಿಂದ ಹೊರಗೆ ಬಂದು ನಡ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ಸದ್ಯ ಅಷ್ಟೊಂದೇನು ಬಿಸಿಲಿಲ್ಲ, ಆದರೂ ಫುಲ್ ಬೆವರ್ತಾ ಇದೆ. ಹೌದು, ನಾನು ಬೆವರ್ತಾ ಇದ್ದೀನಿ. ಹೌದು, ನಾನೇನು ಮೇಕಪ್ ಮಾಡಿಲ್ಲ, ಆದರೆ ಇವ್ರು ಸ್ವಲ್ಪ ಮಾಡಿದಾಳೆ, ಅದೆಲ್ಲ ಹೋಗುತ್ತಾ ಅಂತ ಇವಾಗ. ಅಲ್ಲ, ನಾನು ಏನು ಮಾಡಿದ್ದೀನಿ? ಹಾಂ, ಸ್ವಲ್ಪ ಮೇಕಪ್ ಎಲ್ಲ ನಾನು ಏನೂ ಮಾಡಿಲ್ಲ. ಆಯ್ತಾ, ಲಿಪ್ಸ್ಟಿಕ್ ಹಾಕಿದ್ದೀನಿ, ಐಲೈನರ್. ಇವಾಗ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡೋಣ ಮುಂದೆ ಅಲ್ಲಿ ಸಿಗೋಣ. ಬಾಯ್. ಎಷ್ಟು ಕೊಡ್ತಿರ್ತಾ ಉಂಟು. ನಾವು ಇಲ್ಲಿ ಬಂದು ಬಸ್ಸಲ್ಲಿ 19 ನಂಬರ್ ಬೋಂದೆಲ್ ಬಸ್ಸಿಗೆ ಆಗ್ತಿದ್ದೀವಲ್ಲ. ನಾವು K9 K9 ಅವರೊಬ್ರು K9 ನನಗೇನೆ ಕನ್ಫ್ಯೂಷನ್ ಆಗ್ತಿದೆ. ಓಕೆ, ನಾವು ಇವಾಗ ನೀವು ನಾಯಿಗಳ ಚಟ್ನಿ ಆ್ಯಂಡ್ ಆಹಾರದ ಪ್ರೇಮಿ ಆಗಿದೆ. ಈ ರೆಸ್ಟೋರೆಂಟ್ ಪಕ್ಕ ಒಂದು ಮಸ್ಟ್ ವಿಸಿಟೆಡ್ ಪ್ಲೇಸ್ ಅಂತ ಹೇಳ್ಬೋದು. ಸೊ ನನಗೊತ್ತು, ನನಗೆ ಫುಡ್ ಇಷ್ಟ ಆ್ಯಂಡ್ ನಾಯಿಗಳು ಇಷ್ಟ. ಸೊ ನಾವು ಇಲ್ಲಿಗೆ ಬಂದಿದ್ದೀವಿ. ನೋಡೋಣ ಏನೇನಿರುತ್ತೆ ಒಳಗೆ. ನಾನು ಸಂಡೆ ಒಮ್ಮೆ ಬಂದಿದ್ದೆ, ಬಟ್ ಅವಾಗ ನನ್ನ ಯೂಟ್ಯೂಬಲ್ಲಿ ಏನಿಲ್ಲ. ಸೊ ಇವತ್ತು ಯೂಟ್ಯೂಬ್ ಇದೆ. ಸೊ ಇವಾಗಲೂ ಬರೋಣ ಅಂತ ಬಂದಿದ್ದೀನಿ. ಸೊ ನೋಡೋಣ ಏನೇನು ಫುಡ್ ಒಳಗೆ, ಎಂಜಾಯ್ ಮಾಡೋಣ. ಆ್ಯಂಡ್ ನಿಮಗೆ ಯಾರೆಲ್ಲ ಫಸ್ಟ್ ಟೈಮ್ ಮಂಗಳೂರಿಗೆ ಬಂದಿರ್ತಾರೆ, ಸೊ ನಿಮಗೆ ಯಾವುದು ಗೊತ್ತಿಲ್ಲ, ಸೊ ನಿಮಗೆ ಬರ್ಬೋದು. ಏನೇನು ಗೊತ್ತಿರುತ್ತೆ ನಾನು ಫ್ರೆಂಡ್ಸ್ ಮಾತಾಡ್ತಾರೆ. ಸೊ ಬನ್ನಿ ಒಳಗೆ.
ಓಕೆ, ನಾವು ಇವಾಗ K9 ರೆಸ್ಟೋರೆಂಟಿಗೆ ಬಂದಿದ್ದೀವಿ. ಸೊ ನಾನು ಆವಾಗಲೇ ವಿಡಿಯೋದಲ್ಲಿ ಏನು ಹೇಳಿದೆ ನಿಮಗೆ ಮೇ ಬಿ ಕೇಳಿಸಿರ್ಲಿಕ್ಕಿಲ್ಲ, ಯಾಕಂದರೆ ನಾನು ಮೈಕ್ ಯೂಸ್ ಮಾಡಲ್ಲ, ಜಸ್ಟ್ ಮೊಬೈಲಲ್ಲೇ ಮಾತಾಡೋದು. ಸೊ ಅವಳು ಸ್ವಲ್ಪ ದೂರ ನಿಂತ್ಕೊಂಡು ವೀಡಿಯೋ ಮಾಡ್ತಿದ್ಲು, ಹಾಗಾಗಿ ನಿಮಗೆ ಕೇಳಿಸಿರಲ್ಲ. ಸೊ ನಾನು ಅಲ್ಲಿ ಏನು ಹೇಳ್ತಿದ್ದೆ ಅಂದರೆ K9 ರೆಸ್ಟೋರೆಂಟು ಇಲ್ಲಿ ಬೋಂದಲ್ ಹತ್ರ ಇರೋದು, ಅಂದರೆ ಸರ್ಬತ್ ಕಟ್ಟೆ ಅಂತ ಏನೋ ಪ್ಲೇಸ್ ಇದೆ, ಅಲ್ಲಿರುವಂಥದ್ದು. ಅದು ಒಂದು ರೆಸ್ಟೋರೆಂಟ್. ಅಲ್ಲಿ ಇವಾಗ ನಾಯಿಗಳು ಯಾರಿಗಿಷ್ಟ, ಹಾಗೆ ಫುಡ್ ಯಾರಿಗಿಷ್ಟ, ಸೊ ಅವರಿಗೆಲ್ಲ ಮಸ್ಟ್ ವಿಸಿಟೆಡ್ ಪ್ಲೇಸ್ ಅಂತಲೇ ಹೇಳ್ಬೋದು. ನನಗಂತೂ ನಾಯಿಗಳೆಲ್ಲ ತುಂಬ ಇಷ್ಟ ಆಗುತ್ತೆ. ಸೊ ಅಲ್ಲೋಗಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ರೆ ಖುಷಿ ಆಗುತ್ತೆ. ಸೊ ಅದಕ್ಕೆ ನನಗಂತೂ ತುಂಬ ಇಷ್ಟ. ಇಲ್ಲಿ ನೋಡ್ತಿರ್ಬೋದು ಹೆಂಗೆ ಕಾಣಿಸುತ್ತಂತೆ, ಅಂದರೆ ನಾವು ಎಲ್ಲಿ ಕುತ್ಕೊಂಡು ಫುಡ್ ತಿಂತೀವಲ್ಲ, ಸೊ ಅಲ್ಲಿಂದ ಈ ಥರ ವ್ಯೂ ಹೊರ್ಗಡೆ ಎಲ್ಲ ಕಾಣಿಸುತ್ತೆ, ಮತ್ತು ಕೆಳಗೆ ನಾಯಿಗಳು ಕೂಡ ಕಾಣಿಸ್ತಿರುತ್ತೆ. ಸೊ ಈ ಥರ ಇದೆ, ತುಂಬಾ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಈ ಪ್ಲೇಸ್ ಎಲ್ಲಿರೋದಂದರೆ ಬೋಂದೆಲ್ ಹತ್ರ ಸರ್ಬತ್ ಕಟ್ಟೆ ಅನ್ನೋ ಪ್ಲೇಸಲ್ಲಿ ನಾವು ಇಳ್ಕೊಂಡಿದ್ದು ಬಸ್ಸಲ್ಲಿ ಹೋದಾಗ. ಸೊ ಅಲ್ಲೇ ಇರೋದು, ಅಲ್ಲಿಂದ ಇಳ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದೀವಿ. ಏನಂದರೆ ನಾನು ತುಂಬ ಮಾತಾಡ್ತಾ ಇದ್ದೆ, ಏನೇನೋ ಎಲ್ಲ ಹೇಳ್ತಾ ಇದ್ದೆ, ಬಟ್ ಅಲ್ಲಿ ಮ್ಯೂಸಿಕ್ ಹಾಕಿರ್ತಾರಲ್ಲ ರೆಸ್ಟೋರೆಂಟ್ಗಳಲ್ಲೆಲ್ಲ, ಸೊ ಅದು ಮ್ಯೂಸಿಕ್ ಹಾಕ್ಲಿಕ್ಕೆ ಆಗಲ್ಲಲ್ಲ. ಸೊ ಅದಕ್ಕೆ ಅವಳು ಹೇಳ್ತಿದ್ದಾಳೆ, ಇಲ್ಲಿ ನಾನು ಯಾವಾಗಲೂ ಒಂದು ಸತಿ ಡ್ರೀಮಲ್ಲಿ ಬಂದಿದೆ ಅನಿಸುತ್ತೆ ಇದು ಪ್ಲೇಸಿಗೆ, ಹಂಗೆ ಫೀಲ್ ಆಗ್ತಿದೆ ಅಂತ. ಅದಕ್ಕೆ ನಾನು ಹೇಳ್ತಿದ್ದೀನಿ, ಹೌದೌದು ನೀನು ಲಾಸ್ಟ್ ಜನ್ಮದಲ್ಲಿ ಬಂದಿರಬೇಕನ್ಸುತ್ತೆ ನಿನ್ನ ಕನಸಲ್ಲಿ ಅಂತ. ಅದಕ್ಕೆ ಅವಳು ಹೇಳ್ತಿದ್ದಲ್ಲ, ಹೌದು ರೂಮಲ್ಲಿ ಒಂದು ನಾಯಿ ಜೊತೆ ಇದ್ದಿದ್ದು ಸಾಕಾಗಿದೆ, ಇಲ್ಲಿ ತುಂಬ ನಾಯಿಗಳನ್ನ ನೋಡ್ತಾ ಇದ್ದೀನಿ ಅಲ್ಲ, ಖುಷಿ ಆಗ್ತಿದೆ ಅಂತ ಹೇಳ್ತಿದ್ಲು. ಅದಕ್ಕೆ ನಾನು ಹೇಳ್ತಿದ್ದೆ, ಹೌದು ನಾನು ಅಷ್ಟು ನಾಯಿಗಳಷ್ಟು ಒಳ್ಳೆ ಬುದ್ಧಿ ಇದೆಯಾ ನನಗೆ ಅಂತೆಲ್ಲ ಕೇಳ್ತಾ ಇದ್ದೆ. ಸುಮ್ಮನೆ ಹಾಗೆ ಟೀಸ್ ಮಾಡ್ತಾ ಇರ್ತೀವಿ, ಅವಳು ನಂಗೆ ಟೀಸ್ ಮಾಡ್ತಾ ಇರ್ತಾಳೆ, ನಾನು ಅವಳಿಗೆ ಟೀಸ್ ಮಾಡ್ತಾ ಇರ್ತೀವಿ. ಹಾಗಾಗಿ ನಾವಿಬ್ಬರು ಇದ್ದಾಗ ನಮಗೆ ಬೋರೇ ಅನಿಸಲ್ಲ, ಟೈಮ್ ಚೆನ್ನಾಗಿ ಸ್ಪೆಂಡ್ ಆಗುತ್ತೆ. ಅಂದರೆ ಹೀಗೆ ಟೀಸ್ ಮಾಡ್ತಾ ಬೈಕೊಳ್ತಾ ಒಡ್ದಾಡ್ತಾ ಎಲ್ಲ ಇರ್ತೀವಿ. ಓಕೆ, ಇವಾಗ ಬಂದು ಎಲ್ಲ ಕೂತ್ಕೊಂಡಾಯ್ತು. ಇವಾಗ ನೆಕ್ಸ್ಟ್ ನಾವು ಯೋಚನೆ ಮಾಡೋದು ಯಾವ ಒಂದು ಫುಡ್ ನಾವು ಆರ್ಡರ್ ಮಾಡೋಣ ಅಂದ್ಕೊಂಡು. ನಾವು ಯೂಶ್ವಲಿ ಹೋದಾಗ ನಾರ್ಮಲ್ ಕಾಮನ್ ಐಟಮ್ಸ್ ನಾವು ತಿಂತೀವಿ, ಲೈಕ್ ಬಿರಿಯಾನಿ ಆಗಿರ್ಬೋದು, ಸೊ ಚಿಕನ್ದು ಏನಾದರೂ ಸ್ಟಾರ್ಟರ್ಸ್ ಇರ್ಬೋದು, ಆ ಥರ ಎಲ್ಲ ತೊಗೊಂಡಿರ್ತೀವಿ. ಬಟ್ ಇವಾಗ ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡೋಣ ಅಂದ್ಕೊಂಡು ನಾವಿಲ್ಲಿ ಸಿಜ್ಲರ್ ಆರ್ಡರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೀರಿಯಸ್ಲಿ ಗೊತ್ತಿಲ್ಲ ಹೆಂಗಿರುತ್ತೆ ಸಿಜ್ಲರ್ ಅಂತ. ಫಸ್ಟ್ ಟೈಮ್ ನಾವು ಆ್ಯಕ್ಚುಲಿ ಟ್ರೈ ಮಾಡಿದ್ದು ಇಲ್ಲಿ. ಇದು ಚಿಕನ್ ಸಿಜ್ಲರ ಏನೋ ಸಮಥಿಂಗ್ ಆ ಥರ ಇತ್ತು, ನಂಗೆ ಇವಾಗ ನೆನಪಿಲ್ಲ. ಸೊ ಆ ಒಂದು ಸಿಜ್ಲರ್ನ ನಾವು ಆರ್ಡರ್ ಮಾಡೋಣ ಅಂದ್ಕೊಂಡು ಆರ್ಡರ್ ಮಾಡಿದ್ದೀವಿ. ಈ ಸಿಜ್ಲರಿಗೆ ರೇಟ್ ಬಂದು 299, ಅಂದರೆ 300 ರುಪೀಸು ಈ ಒಂದು ಫುಲ್ ಪ್ಲೇಟ್ ಸಿಜ್ಲರಿಗೆ. ಸೊ ನೋಡ್ತಿರ್ಬೋದು, ನೋಡಿದ್ರೇ ಫುಲ್ ಟೆಂಪ್ಟ್ ಆಗುತ್ತೆ, ಅಷ್ಟೊಂದು ಬ್ಯೂಟಿಫುಲ್ ಆಗಿತ್ತು, ಸ್ಪೈಸಿಯಾಗಿ ಯಮ್ಮಿ ಥರ ಇತ್ತು ನೋಡುವಾಗನೇ. ಸೊ ಅಲ್ಲಿ ಮೇಲೆ ಏನು ಹಾಕಿದ್ದಾರೆ, ಒಂದು ಲೇಯರ್ ಅದು ಚಿಕನ್ನು, ಒಂದು ಪೀಸ್ ಫುಲ್ ಚಿಕನ್, ಫುಲ್ ಅಂದರೆ ಸ್ವಲ್ಪ ಒಂದು ಲೇಯರ್ ಥರ ಚಿಕನ್ ಹಾಕಿರ್ತಾರೆ. ಮತ್ತು ನಾನಿಲ್ಲಿ ಸರ್ವ್ ಮಾಡೋಣ ಅಂತ ನೋಡುವಾಗ ನಾವು ಆ್ಯಕ್ಚುಲಿ ಆರ್ಡರ್ ಮಾಡಿದ್ದು ನೂಡಲ್ಸ್ ಸಿಜ್ಲರ್, ಅಂದರೆ ನೂಡಲ್ಸ್ ಹಾಕಿರ್ತಾರೆ. ಈವನ್ ನಮ್ಗೆ ನೂಡಲ್ಸ್ ಬೇಡ ಅಂದರೆ ರೈಸ್ ಕೂಡ ಹಾಕಿ ಕೊಡ್ತಾರೆ. ಬಟ್ ನಾವು ಆರ್ಡರ್ ಮಾಡಿದ್ದು ನೂಡಲ್ಸ್. ಬಟ್ ಅವ್ರು ಮೇ ಬಿ ಮಿಸ್ಟೇಕಾಗಿ ರೈಸಿಗೆ ತಂದು ಕೊಟ್ಟಿದ್ರು ಅನಿಸುತ್ತೆ. ಸೊ ನಮ್ಗೆ ಆ್ಯಕ್ಚುಲಿ ರೈಸದೆಲ್ಲ ಅದು ಡೈಲಿ ತಿಂತೀವಲ್ಲ ರೈಸ್, ಅದೇನು ಕಾಮನ್ ಆಗಿರುತ್ತೆ ಅಂದ್ಕೊಂಡು ನಾವು ಅದು ಆರ್ಡರ್ ಮಾಡಿರಲಿಲ್ಲ. ಮತ್ತು ನಾನು ಅವ್ರ ಹತ್ರ ಕರೆದು ಹೇಳಿದೆ, ನಾವು ಆ್ಯಕ್ಚುಲಿ ನೂಡಲ್ಸ್ ಇದು ಆರ್ಡರ್ ಮಾಡಿದ್ದು, ರೈಸ್ ಇದಲ್ಲ ಅಂತ. ಬಟ್ ಅಲ್ಲಿ ಇದು ಸ್ಟಾಫ್ಸ್ ಎಲ್ಲ ಇರ್ತಾರಲ್ಲ, ತುಂಬ ಕೋಪರೇಟಿವ್ ಇರ್ತಾರೆ. ಅಂದರೆ ಓಕೆ ಹೌದಾ, ಸಾರಿ ಮ್ಯಾಮ್, ಇವಾಗ ಹೋಗಿ ತಂದು ಕೊಡ್ತೀವಿ, ಜಸ್ಟ್ 5 ಮಿನಿಟ್ಸ್ ಅಂತೆಲ್ಲ ಹೇಳಿದ್ರು. ಸೊ ಅದನ್ನು ನಾವು ರಿಟರ್ನ್ ಮಾಡಿಬಿಟ್ಟು ಇವಾಗ ನೂಡಲ್ಸ್ ವಾಪಸ್ ತೊಗೊಂಬರಕ್ಕೆ ಹೇಳಿದ್ವಿ, ತಂದು ಕೊಡ್ತೀನಿ ಅಂತ ಕೂಡ ಹೇಳಿದ್ರು ಅವರು. ಸೊ ಇಲ್ಲಿ ನೆಕ್ಸ್ಟ್ ನಾವು ಇದು ಆರೆಂಜ್ ಮೊಕ್ಟೈಲ್ ಆರ್ಡರ್ ಮಾಡಿದ್ವಿ. ಒಂದೇ ಸಾಕಂತ ಒಂದೇ ಆರ್ಡರ್ ಮಾಡಿದ್ವಿ, ಯಾಕಂದರೆ ಫುಲ್ ಸಿಜ್ಲರ್ ಬೇರೆ ತುಂಬ ಇತ್ತಲ್ಲ, ಫುಲ್ ಹೆವಿ ಆಗಿಬಿಡುತ್ತೆ, ಮತ್ತು ಸುಮ್ಮನೆ ಫುಡ್ ವೇಸ್ಟ್ ಮಾಡಬಾರ್ದಲ್ಲ ಅಂದ್ಕೊಂಡು ಒಂದು ಆರ್ಡರ್ ಮಾಡಿದ್ವಿ. ಸೊ ಇದು ಕೂಡ ಚೆನ್ನಾಗಿತ್ತು. ಸೊ ನೆಕ್ಸ್ಟ್ ಇಲ್ಲಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಆದಮೇಲೆ ನೂಡಲ್ಸ್ ಸಿಜ್ಲರ್ ಬಂತು, ಅಂದರೆ ಚಿಕನ್ ನೂಡಲ್ಸ್ ಸಿಜ್ಲರ್. ನೋಡ್ತಿರ್ಬೋದು ಹೊಗೆ ಬರ್ತಿದೆ, ಅಷ್ಟು ಬಿಸಿ ಆಗಿತ್ತು. ಸಿಜ್ಲರ್ ಅಂದರೆ ಯೂಶ್ವಲಿ ಹಾಗೆ ಇರುತ್ತೆ ಅಲ್ವಾ. ಸೊ ನೋಡ್ತಿರ್ಬೋದು. ಬಟ್ ನಮ್ಮಿಬ್ಬರಿಗೆ ಏನಂದರೆ ಈ ರೀತಿ ವೆಜಿಟೇಬಲ್ಸ್ ಆ ಥರ ಎಲ್ಲ ಹಾಕಿದರೆ ಆ್ಯಕ್ಚುಲಿ ಇಷ್ಟ ಆಗಲ್ಲ. ಬಟ್ ಫಸ್ಟ್ ಟೈಮಲ್ಲಿ ಅಟ್ಲೀಸ್ಟ್ ಟ್ರೈ ಮಾಡೋಣ ಅಂದ್ಕೊಂಡು ತರಿಸಿದ್ವಿ. ಸೊ ನಾನಿಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ, ಪ್ಲೇಟಿಗೆ ಹಾಕ್ಕೊಂಡು ತಿನ್ನೋಣ ಅಂದ್ಕೊಂಡು. ಫಸ್ಟ್ ಇಲ್ಲಿ ಫ್ರೆಂಚ್ ಫ್ರೈಸ್ ಹಾಕಿದ್ದಾರೆ, ಸ್ವಲ್ಪ ಫ್ರೆಂಚ್ ಫ್ರೈಸ್ ಹಾಕಿದ್ದಾರೆ ಒಂದು ಕಡೆ. ಸೊ ಅದನ್ನು ಇವಾಗ ಸರ್ವ್ ಮಾಡ್ತಾಯಿದ್ದೀನಿ.
ಸೊ ನೆಕ್ಸ್ಟ್ ಇವಾಗ ಇಲ್ಲಿ ಬಟಾಣಿಗಳು ಕೂಡ ಹಾಕಿದ್ದಾರೆ, ಅದನ್ನು ಬೇಯಿಸಿ ಏನೋ ಹಾಕಿರೋದು ಬಟಾಣಿ ಚೆನ್ನಾಗಿತ್ತು. ಸೊ ಅದನ್ನು ಹಾಕ್ತಾಯಿದ್ದೀನಿ. ನಂದಿತನ್ ನನ್ನ ಮುಖನೇ ನೋಡ್ತಾ ಇದ್ಲು. ನಂದಿತನಿಗೆ ಸೀರಿಯಸ್ಲಿ ಈ ಥರ ಎಲ್ಲ ಇಷ್ಟ ಇಲ್ಲ, ಅಂದರೆ ಈ ಥರ ವೆಜಿಟೇಬಲ್ಸ್ ಆಗಿರ್ಬೋದು, ಈ ಥರ ಫುಲ್ ಬೀನ್ಸ್ ಎಲ್ಲ ಹಾಕಿದ್ರು. ಆ್ಯಕ್ಚುಲಿ ನನಗೂ ಇಷ್ಟ ಅಲ್ಲ ಈ ಥರ ಕ್ಯಾರೆಟ್ ಆಗಿರ್ಬೋದು, ಬೀನ್ಸ್ ಎಲ್ಲ ತರಕಾರಿ ಎಲ್ಲ ಅಷ್ಟೊಂದು ತಿನ್ನಲ್ಲ. ಆ್ಯಕ್ಚುಲಿ ತಿನ್ನಬೇಕು, ತುಂಬ ಹೆಲ್ದಿ ಆ್ಯಕ್ಚುಲಿ ತರಕಾರಿ ಎಲ್ಲ ತಿನ್ನೋದು, ಬಟ್ ನನಗೆ ಇಷ್ಟ ಆಗಲ್ಲ. ಆ್ಯಂಡ್ ನಂದಿತನಿಗೂ ಕೂಡ ಇಷ್ಟನೇ ಆಗಲ್ಲ. ಆದರೂ ತಿನ್ನಬೇಕಲ್ವ, ಆರ್ಡರ್ ಮಾಡಿ ಆಗಿದೆ. ಸೊ ಸರ್ವ್ ಮಾಡ್ತಾಯಿದ್ದೀನಿ ಇಬ್ರಿಗೂ. ಅವಳಿಗೆ ನಾನು ಬೈತಿದ್ದೆ, ತಿನ್ನು ಏನಾಗಲ್ಲ, ಆರ್ಡರ್ ಮಾಡಿ ಆಯ್ತಲ್ಲ ಅಂದ್ಕೊಂಡು. ಸೊ ಇದು ನಾನಿಲ್ಲಿ ಏನು ಕಟ್ ಮಾಡ್ತೀನಿ ಅಂದರೆ, ಇದು ಚಿಕನ್ ಲೇಯರ್, ಅಂದರೆ ಚಿಕನ್ ಮೇಲೆ ಹಾಕಿರ್ತಾರೆ. ಸೊ ಅದನ್ನು ಕೂಡ ಹಾಫ್ ಕಟ್ ಮಾಡ್ತಾಯಿದ್ದೀನಿ, ನೋಡ್ತಿರ್ಬೋದು. ಸೊ ಅದು ಫುಲ್ ಜ್ಯೂಸಿ ಆಗಿತ್ತು, ಮೇಲೆಲ್ಲ ಫುಲ್ ಮಸಾಲ ಎಲ್ಲ ಹಾಕಿದ್ರು. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದ್ಕೊಂಡು. ಸೊ ಕೆಲವೊಂದು ಸೊಪ್ಪು, ಬ್ರೋಂಕಿಲಿ ಆಗಿರ್ಬೋದು, ಮತ್ತು ಬೇಬಿಕಾರ್ನ್ ಆಗಿರ್ಬೋದು, ಆ ಥರ ಎಲ್ಲ ತುಂಬ ಹಾಕಿದ್ರು. ಮತ್ತು ಇನ್ನೇನು ಹಾಕಿದ್ರು, ಕೆಲವೊಂದು ಕ್ಯಾರೆಟ್ ಆಗಿರ್ಬೋದು. ಸೊ ಅಷ್ಟೇ, ಆ ಥರ ಎಲ್ಲ ಮತ್ತು ಕ್ಯಾಬೇಜ್, ಸೊ ಅದೆಲ್ಲ ಹಾಕಿದ್ರು. ಸೊ ಇಲ್ಲಿ ನಾನು ತಿಂತಾಯಿದ್ದೀನಿ, ಚೆನ್ನಾಗಿತ್ತು. ನನಗೆ ನೂಡಲ್ಸ್ ಅಷ್ಟೊಂದೇನು ಇಷ್ಟ ಆಗಿಲ್ಲ, ಯಾಕಂದರೆ ಅಷ್ಟೊಂದೇನು ಮಸಾಲ ಅಂತ ಏನು ಅನಿಸಿಲ್ಲ. ಬಟ್ ಜ್ಯೂಸ್ ಚೆನ್ನಾಗಿತ್ತು, ಮತ್ತು ಅದ್ರ ಮೇಲೆ ಏನು ಚಿಕನ್ ಹಾಕಿರ್ತಾರಲ್ಲ ಅದಂತೂ ಸಖತ್ತಿತ್ತು. ನಂಗೆ ತುಂಬ ಇಷ್ಟ ಆಯಿತು ಅದ್ರ ಮೇಲೆ ಚಿಕನ್ ಹಾಕಿರೋದು, ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ಫ್ರೆಂಚ್ ಫ್ರೈಸ್ ಕೂಡ ಚೆನ್ನಾಗಿತ್ತು. ಬಟ್ ನಂಗೆ ನೂಡಲ್ಸ್ ಓಕೆ ಅನಿಸ್ತು. ಫಸ್ಟ್ ಟೈಮ್ ಟ್ರೈ ಮಾಡ್ಬೋದು, ತಿನ್ಬೋದು. ಮತ್ತು ನೂಡಲ್ಸ್ ಯಾರಿಗೆ ಇಷ್ಟ ಆಗಿದೆ ಅವರು ತಿನ್ಬೋದು. ಬಟ್ ನಮಗೆ ಓಕೆ ಅನಿಸ್ತು. ಬಟ್ ಚಿಕನ್ ಅದ್ರ ಮೇಲೆ ಏನು ಮಸಾಲೆ ಎಲ್ಲ ಹಾಕಿರ್ತಾರಲ್ಲ ಅದಂತೂ ಸಖತ್ತಿತ್ತು. ಸೊ ಇವಳು ಕೂಡ ಚೆನ್ನಾಗಿದೆ ಅಂತ ಹೇಳ್ತಿದ್ದಾಳೆ. ಫ್ರೆಂಚ್ ಫ್ರೈಸ್ ಕೂಡ ಚೆನ್ನಾಗಿತ್ತು. ಓಕೆ, ಚೆನ್ನಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ. ಸೊ ಇವಾಗ ಇವಳು ನೂಡಲ್ಸ್ ಕೂಡ ಟ್ರೈ ಮಾಡ್ತಿದ್ದಾಳೆ. ನೂಡಲ್ಸ್ ಮೇಲೆ ಮಸಾಲ ಇರುತ್ತಲ್ಲ, ಸೊ ಅದ್ರ ಜೊತೆ ತಿಂದಾಗ ತುಂಬ ಚೆನ್ನಾಗಿರುತ್ತೆ. ಬಟ್ ಕೆಳಗೆ ಅಷ್ಟೊಂದೇನು ಮಸಾಲ ಇರಲ್ಲ. ಸೊ ಅದು ಓಕೆ ಇತ್ತು. ಚಿಕನ್ ಜೊತೆ ತಿಂದಾಗ ಚೆನ್ನಾಗಿದೆ. ಇವಾಗ ಅವಳು ಚಿಕನ್ ತಿಂತಿದ್ದಾಳೆ. ಚಿಕನ್ ನೋಡುವಾಗ ಅಲ್ಲಿ ಒಳಗೆ ಇದು ವೈಟ್ ಕಾಣಿಸ್ತಿರ್ಬೋದು, ಬಟ್ ಅದು ತಿನ್ನುವಾಗ ತುಂಬ ಮಸಾಲೆ ಎಲ್ಲ ಇದು ಮಿಕ್ಸ್ ಆಗಿರುತ್ತೆ. ಸೊ ತುಂಬ ಚೆನ್ನಾಗಿತ್ತು. ಸೊ ಇಲ್ಲಿ ಇವಾಗ ನಾವು ಕೂತ್ಕೊಂಡು ಫುಡ್ನ ಎಂಜಾಯ್ ಮಾಡ್ತಾಯಿದ್ದೀವಿ, ಫುಡ್ ತಿಂತಾಯಿದ್ದೀವಿ. ಸೊ ನಾವು ಈ ರೀತಿ ಹೊರಗಡೆ ಎಲ್ಲ ಹೋದಾಗ ನಾವೇನು ಮಾಡ್ತೀವಿ ಅಂತ ಹೇಳಿದರೆ, ಯೂಶ್ವಲಿ ನಾವಿಬ್ಬರು ಸೇರಿ ಯಾವುದಾದ್ರೂ ಒಂದೊಂದೇ ಐಟಮ್ನ ಆರ್ಡರ್ ಮಾಡ್ಕೋತೀವಿ ಎಲ್ಲೋದ್ರೂ ಅಷ್ಟೇ. ಇವಾಗ ಫಾರ್ ಎಕ್ಸಾಂಪಲ್ ನಾವಿವಾಗ ಸಿಜ್ಲರ್ ಏನು ಆರ್ಡರ್ ಮಾಡಿದ್ದೀವಲ್ಲ, ಸೊ ಆ ಥರ ಒಂದೇ ಆರ್ಡರ್ ಮಾಡ್ಕೋತೀವಿ, ಅದನ್ನೇ ನಾವು ಶೇರ್ ಮಾಡ್ತೀವಿ. ಸೊ ಆಗ ಏನಾಗುತ್ತೆ, ಟೇಸ್ಟ್ ಮಾಡಿದಂಗೂ ಕೂಡ ಆಗುತ್ತೆ. ಸೊ ಆ ಥರ ಚೆನ್ನಾಗಿರುತ್ತಲ್ಲ ಅಂದ್ಕೊಂಡು ನಾವು ಆ ಥರ ಅಂದರೆ ಶೇರ್ ಮಾಡ್ಕೋತೀವಿ. ಏನೇ ತಂದರೂ ಕೂಡ ಒಂದೊಂದೇ ತರಿಸಿ. ಓಕೆ, ಇವಾಗ ಇಲ್ಲಿ ನೆಕ್ಸ್ಟ್ ನಾವು ಡ್ರಮ್ಸ್ ಆಫ್ ಹೆವನ್ ಅಂತ ಏನೋ ಇತ್ತು. ಸೊ ಅದನ್ನು ಕೂಡ ಆರ್ಡರ್ ಮಾಡಿದ್ವಿ, ಅಂದರೆ ಚಿಕನ್ ಲಾಲಿಪಾಪ್ ಅದು. ಸೊ ಅದನ್ನು ಆರ್ಡರ್ ಮಾಡಿದ್ವಿ. ಇದೆಲ್ಲ ತಿಂದಾದ್ಮೇಲೆ ಸ್ವಲ್ಪ ಏನಾದರೂ ಬೇರೆ ತಿನ್ನೋಣ ಅಂತ ಅನಿಸ್ತು. ಅಂದರೆ ಅದ್ರ ಮೇಲಿರೋ ಚಿಕನ್ ಏನಿತ್ತು ತುಂಬ ಚೆನ್ನಾಗಿತ್ತಲ್ಲ. ಸೊ ಅದೇ ಥರ ಚಿಕನ್ ಏನಾದರೂ ಆರ್ಡರ್ ಮಾಡೋಣ ಅಂದ್ಕೊಂಡು ಡ್ರಮ್ಸ್ ಆಫ್ ಹೆವನ್ ಅಂತ ಇತ್ತು, ಅಂದರೆ ಚಿಕನ್ ಲಾಲಿಪಾಪೇ. ಸೊ ಅದನ್ನು ಆರ್ಡರ್ ಮಾಡಿದ್ವಿ. ಅದು ತುಂಬ ಚೆನ್ನಾಗಿತ್ತು. ನಂಗೆ ತುಂಬ ಇಷ್ಟ ಆಯಿತು ಚಿಕನ್ ಲಾಲಿಪಾಪಲ್ಲಿದ್ದು. ಟೇಸ್ಟ್ ಅಂತೂ ಸಖತ್ತಿತ್ತು, ನಂಗೆ ತುಂಬ ಇಷ್ಟ ಆಯಿತು. ಸೊ ಇವಾಗ ಎಲ್ಲ ಮುಂದೆ ಇದೆ, ಎಲ್ಲ ಇಟ್ಕೊಂಡು ಇವಾಗ ಫುಡ್ ತಿಂತಾಯಿದ್ದೀವಿ, ಮಾತಾಡ್ಕೊಂಡು ತಿಂತಾಯಿದ್ವಿ. ಅಂದರೆ ಏನು ಕಾಲೇಜ್ ವಿಷಯ ಆಗಿರ್ಬೋದು, ಹಾಸ್ಟೆಲ್ ವಿಷಯ, ಆ ಥರ ತುಂಬ ಏನೇನೋ ಮಾತಾಡ್ಕೊಂಡು, ಅವಳು ನನಗೆ ಬೈಕೊಂಡು ಅದಕ್ಕೆ ಟೀಸ್ ಮಾಡಿಕೊಂಡು ಆ ಥರ ಎಲ್ಲ ತಿಂತಾಯಿದ್ವಿ. ನಮ್ಮಿಬ್ಬರ ಮಧ್ಯೆ ನಾವು ತುಂಬ ಜಗಳ ಮಾಡ್ತೀವಿ. ಒಂದು ಚಿಕ್ಕ ವಿಷಯಕ್ಕೂ ಕೂಡ ತುಂಬ ಜಗಳ ಮಾಡ್ತೀವಿ. ಸೊ ಅದು ನನಗೆ ಬೇಗ ಕ್ಲಿಯರ್ ಮಾಡ್ಕೋಬೇಕು, ನಂಗೆ ಮೈಂಡಲ್ಲಿ ಇಟ್ಕೊಂಡು ಇರೋಕ್ಕೆ ಆಗಲ್ಲ. ಸೊ ಅದನ್ನು ಕ್ಲಿಯರ್ ಮಾಡ್ಕೋಬೇಕು. ಸೊ ನಾನು ಈ ಥರ ಏನಾದ್ರು ತಿಂತಾ ಇರುವಾಗೆಲ್ಲ ಅವಳಿಗೆ ಕೇಳ್ತೀನಿ, ನೀನು ಯಾಕೆ ಆ ಥರ ಮಾಡಿದ್ದು, ಏನಕ್ಕೆ ಆ ಥರ ಹೇಳಿದ್ದು, ಏನಾಯಿತು ಹೇಳು ಅಂತೆಲ್ಲ. ಸೊ ಅದು ಅಲ್ಲಿಗೆ ಕ್ಲಿಯರ್ ಆಗಿಬಿಡುತ್ತೆ. ಸೊ ಅದು ನೆಕ್ಸ್ಟ್ ಡೇ ಕಂಟಿನ್ಯೂ ಆಗಲ್ಲ. ಇನ್ ಕೇಸ್ ಅದು ಕ್ಲಿಯರ್ ಆಗೋದಿದ್ದರೆ ಕಂಟಿನ್ಯೂ ಮಾಡ್ತೀವಿ ಜಗಳ ಎಲ್ಲ. ಸೊ ನಾನು ಕ್ಲಿಯರ್ ಮಾಡ್ಕೋತೀನಿ ಅಲ್ಲಿ. ಸೊ ಅದಷ್ಟು ಕಂಟಿನ್ಯೂ ಆಗಲ್ಲ. ಸೊ ಹಾಗೆ ಮಾತಾಡ್ತಾ ಇಲ್ಲಿ ನೂಡಲ್ಸ್ ಕೂಡ ತಿಂತಾಯಿದ್ದೀವಿ. ಸೊ ನೀವು ಹೀಗೇನೆ ಎಲ್ಲರೂ ಹೊರಗಡೆ ಹೋದರೆ ಇದೇ ಥರ ಮಾಡ್ತೀರಾ, ಅಂದರೆ ಒಂದೇ ಫುಡ್ ತೊಗೊಂಡು ಶೇರ್ ಮಾಡ್ತೀರಾ? ಆ್ಯಂಡ್ ಯಾರೆಲ್ಲ ಸಿಜ್ಲರ್ ಟ್ರೈ ಮಾಡಿದ್ದೀರಾ, ನಿಮ್ಗೆ ಹೇಗೆ ಅನಿಸ್ತು, ನಿಮಗೆ ಯಾವ ಒಂದು ಸಿಜ್ಲರ್ ಇಷ್ಟ ಆಯಿತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಸೊ ನಿಮಗೂ ಯಾರಾದರೂ ಫ್ರೆಂಡ್ ಅಥವಾ ಬೆಸ್ಟ್ ಫ್ರೆಂಡ್ ಅಂತ ಇದ್ದರೆ, ಸೊ ನಿಮ್ಮ ಮಧ್ಯೆ ಏನಾದರೂ ಜಗಳ ಆಗಿದರೆ ಅದನ್ನು ಕಂಟಿನ್ಯೂ ಮಾಡ್ಕೋಬೇಡಿ. ನಮ್ಮ ಥರ ಅಲ್ಲಲ್ಲೇ ಕ್ಲಿಯರ್ ಮಾಡ್ಕೊಳ್ಳಿ. ಹಾಗಂತ ನಾವು ಅಲ್ಲೇ ಕ್ಲಿಯರ್ ಮಾಡ್ಕೋತೀವಿ ಅಂತ ನಾನು ಹೇಳ್ತಿಲ್ಲ, ಕಂಟಿನ್ಯೂ ಆಗುತ್ತೆ. ಬಟ್ ಸ್ಟಿಲ್ ಕ್ಲಿಯರ್ ಮಾಡಿಕೊಂಡ್ರೆ ಒಳ್ಳೆಯದು. ನಾನು ಆದಷ್ಟು ಕ್ಲಿಯರ್ ಮಾಡ್ಕೋತೀನಿ. ಸೊ ಅವಾಗ ಫ್ರೆಂಡ್ಶಿಪ್ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ನಾನು ಅವಳಿಗೆ ನಂದಿತನ ಕೂಡ ಅದನ್ನೇ ಹೇಳ್ತಿದ್ದೀನಿ, ಏನೇ ವಿಷಯ ಇದ್ದರೂ ಅಲ್ಲಿಗೆ ಕ್ಲಿಯರ್ ಮಾಡ್ಕೊಳ್ಳೋಣ. ನಿಂಗೆ ಏನಾದರೂ ಸಿಟ್ಟಿದ್ರೆ ಅಲ್ಲೇ ಹೇಳಿಬಿಡು. ಸೊ ಅವಾಗ ನಾನು ಕೂಡ ಎಕ್ಸ್ಪ್ಲೈನ್ ಮಾಡ್ತೀನಿ ಏನಾಯ್ತು ಅಂತ ಅಂದ್ಕೊಂಡು. ಸೊ ಅದೇ ರೀತಿ
ಏನಾದರೂ ಚಿಕ್ಕ ಚಿಕ್ಕ ವಿಷಯ ಬುಕ್ಸ್ ಅದು ಇದಂದರೆ ತುಂಬ ಜಗಳ ಆಗ್ತಿರುತ್ತೆ. ಸೊ ನಾನು ಅದಕ್ಕೆ ಅಲ್ಲೇ ಕ್ಲಿಯರ್ ಮಾಡ್ಕೊಬಿಡ್ತೀನಿ. ನೀವು ಬೆಸ್ಟ್ ಫ್ರೆಂಡ್ ಜೊತೆ ಜಗಳ ಮಾಡಿದರೆ ಕ್ಲಿಯರ್ ಮಾಡ್ಕೊಬಿಡಿ, ಆವಾಗ ಫ್ರೆಂಡ್ಶಿಪ್ ಕೂಡ ಚೆನ್ನಾಗಿರುತ್ತೆ. ಇವಾಗ ನಾವು ಊಟ ಎಲ್ಲ ಮಾಡಿ ನಮ್ಮ ಫುಡ್ನೆಲ್ಲ ಖಾಲಿ ಮಾಡಿ ಸೊ ನಾವಿವಾಗ ಕೆಳಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಹೇಗಂದರೆ ಒಂದು ರೆಸ್ಟೋರೆಂಟಲ್ಲಿ ನಾವು ಫಸ್ಟು ಮೇಲೆ ಹೋಗಿ ಏನಾದರೂ ತಿನ್ನಬೇಕು. ಸೊ ತಿಂದ ನಂತರ ಮಾತ್ರ ಅವ್ರು ಇಲ್ಲಿ ಕೆಳಗೆ ನಾಯಿಗಳೆಲ್ಲ ಇರುತ್ತಲ್ಲ, ಸೊ ಅಲ್ಲಿ ಹೋಗ್ಲಿಕ್ಕೆ ಬಿಡ್ತಾರೆ, ಇಲ್ಲಾಂದರೆ ಅಲೌ ಮಾಡಲ್ಲ ಮೇಲೆ ಹೋಗಿ ಫುಡ್ಡು ತಿನ್ನೋದಿದ್ರೆ. ಸೊ ಹಾಗೆ ನಾವು ಮೇಲೆ ಹೋಗಿ ಫುಡ್ಡೆಲ್ಲ ತಿಂದು ಇವಾಗ ಕೆಳಗೆ ಬಂದಿದ್ವಿ. ನೋಡ್ಬೋದು ಸ್ವಲ್ಪ ಜನ ಇದ್ದರು, ಇವಾಗಿರಲಿಲ್ಲ, ಬಟ್ ನಾವು ಎಲ್ಲ ಆಟಾಡೆಲ್ಲ ಬರುವಾಗ ತುಂಬ ಜನ ಇದ್ದರು, ಯಾಕಂದರೆ ನಾವು ಹೋಗಿದ್ದು ಸಂಡೇ ಅಲ್ವಾ. ಸೊ ಹಂಗಾಗಿ ತುಂಬ ಜನ ಇದ್ದರು. ನೋಡ್ತಿರ್ಬೋದು ನಾಯಿಗಳು ಎಷ್ಟು ಕ್ಯೂಟ್ ಇರುತ್ತೆ ಅಂದರೆ ಒಂದೊಂದು ನಾಯಿಗಳು. ನಂಗೆ ಫಸ್ಟ್ ನಾಯಿಗಳಂದರೆ ತುಂಬ ಇಷ್ಟ. ನಾಯಿ ಮರಿಗಳಾಗಿರ್ಬೋದು, ಅಲ್ಲಿ ತುಂಬ ಬೇರೆ ಬೇರೆ ಬ್ರೀಡ್ ನಾಯಿಗಳೆಲ್ಲ ಇತ್ತು. ಸೊ ಅದೆಲ್ಲ ಏನೂ ಮಾಡಲ್ಲ, ನಮಗೆ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಅವ್ರು ಇನ್ ಕೇಸ್ ಕ್ಲ್ಯಾಪ್ಸ್ ಹಾಕಿದ ತಕ್ಷಣ ಅವ್ರು ಕೆಲವೊಮ್ಮೆ ಕ್ಲ್ಯಾಪ್ಸ್ ಹಾಕಿ ಏನೋ ಕರೀತಾರೆ, ಆ ಕರೆದ ತಕ್ಷಣ ಎಲ್ಲಿ ನಾಯಿ ಇದ್ರೂ ಓಡಿ ಬಂದು ಅಲ್ಲಿ ಕೂತ್ಕೊಳ್ಳುತ್ತೆ, ಎಲ್ಲ ಫೋಟೋಗೆಲ್ಲ ಪೋಸ್ ಕೊಡುತ್ತೆ ಚೆನ್ನಾಗಿ. ಸೊ ನೋಡ್ತಿರ್ಬೋದು ಇಲ್ಲಿ ಇದು ಯಾವ ಬ್ರೀಡ್ ಅಂತೆಲ್ಲ ನಮ್ಗೆ ಗೊತ್ತಿಲ್ಲ. ಈ ನಾಯಿ ಏನು ನೋಡ್ತಿರೋ ಇದು ಮಾತ್ರ ಫುಲ್ ಬಟ್ಟೆ ಸಿಕ್ಕಿದ್ರೆ ಮಾಸ್ಕ್ ಸಿಕ್ಕಿದ್ರೆ ಎಲ್ಲನೂ ತಿನ್ನಕ್ಕೆ ಹೋಗುತ್ತೆ. ಇಲ್ಲಿ ನೋಡ್ತಿರ್ಬೋದು ಫೋಟೋಗೆ ಅವ್ರು ಕರೆದು ಕೂರಿಸಿರೋದು ಎಷ್ಟು ಚೆನ್ನಾಗಿ ಪೋಸ್ ಕೊಡ್ತಿದೆ ಅಂತ ಫೋಟೋಗೆ. ಸೊ ಈ ನಾಯಿ ಏನು ನೋಡ್ತಿದ್ರೆ ಇದನ್ನ ನೋಡುವಾಗಂತೂ ನನಗಂತೂ ತುಂಬ ಭಯ ಆಗ್ತಾಯಿತ್ತು, ಹಾಗೆ ನೋಡ್ತಾಯಿತ್ತು. ಬಟ್ ಪಾಪ ಏನೂ ಮಾಡಲ್ಲ ನಮಗೆ. ಇಲ್ಲಿ ನೋಡ್ತಿರ್ಬೋದು ನಂದಿತಾ ಫೋಟೋ ತಗೊಳ್ತಿದ್ದೀನಿ ನಾನು, ಅವಳು ಫೋಟೋಗೆ ಅಂತ ಕೂತ್ಕೊಂಡಿದ್ದಾಳೆ. ಅದು ನೋಡಿ ಎಷ್ಟು ಚೆನ್ನಾಗಿ ಕೂತ್ಕೊಂಡು ಎಷ್ಟು ಚೆನ್ನಾಗಿ ಪೋಸ್ ಕೊಡ್ತಾಯಿದೆ ಅಂತ. ಸೊ ಇದೇ ಥರ ಸ್ವಲ್ಪ ಹೊತ್ತು ನಾಯಿಗಳ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ವಿ, ಅದ್ರ ಜೊತೆ ಆಟ ಆಡಿದ್ವಿ. ನನಗಂತೂ ತುಂಬ ಖುಷಿ ಆಯಿತು ಅವ್ರ ಜೊತೆಲ್ಲ ಆಟ ಆಡಿಕೊಂಡು. ಹಿಂಗೆ ಕರೆದ್ರೆ ಬರುತ್ತೆ, ಮತ್ತು ಎತ್ಕೊಂಡ್ರೆ ಏನೂ ಮಾಡಲ್ಲ. ಕೆಲವೊಂದಕ್ಕೆ ಇರಿಟೇಟ್ ಆದರೆ ಸ್ವಲ್ಪ ಕಿರ್ಚುತ್ತೆ, ಅಂದರೆ ಬೊಗ್ಲಕ್ಕೆಲ್ಲ ಸ್ಟಾರ್ಟ್ ಮಾಡುತ್ತೆ. ಬಟ್ ಹೀಗೆ ಏನೂ ಮಾಡಲ್ಲ. ಅದಕ್ಕೆ ಅಷ್ಟು ಗುರ್ತಾ ಇರುತ್ತೆ ಅಲ್ಲಿ ಅವ್ರು ಯಾರು ಅಂತೆಲ್ಲ. ಅವ್ರು ಕರೆದಿದ ತಕ್ಷಣ ಓಡೋಗೋದು ಆ ಥರ ಎಲ್ಲ ಮಾಡ್ತಿರುತ್ತೆ. ನಾವಿಲ್ಲಿ ಫೋಟೋ ತೆಗೆಸ್ಕೊಳ್ಳೋಕ್ಕೆಲ್ಲ ನೋಡ್ತಾ ಇದ್ದೀವಿ ಅದ್ರ ಜೊತೆ ಎಲ್ಲ. ಬಟ್ ಅದು ಮಲ್ಕೊಬಿಟ್ಟಿತ್ತೆ, ನೋಡ್ತಿರ್ಬೋದು. ಓಕೆ, ನಾವು ಇವಾಗ ರೆಸ್ಟೋರೆಂಟಲ್ಲಿ ತಿಂದು ನಾಯಿಗಳ ಜೊತೆಲ್ಲ ಆಟಾಡಿ ಅಲ್ಪ ಟೈಮ್ ಸ್ಪೆಂಡ್ ಮಾಡಿ ಇವಾಗ ವಾಪಸ್ ನಾವು ಹಾಸ್ಟೆಲ್ಗೆ ಹೊರಟಿದ್ವಿ. ನೋಡಿ ಮುಖ ಎಲ್ಲ ಬರುವಾಗ ಹೆಂಗೆ ಕಾಣಿಸ್ತಿದ್ವಿ, ಇವಾಗ ಹೆಂಗೆ ಕಾಣಿಸ್ತಿದ್ವಿ ಅಂತ ಅವಳು. ಸೊ ಇವಾಗ ಬಸ್ ಬಂದರೆ ಬಸ್ಸಲ್ಲಿ ಹೋಗಿ ಹಾಸ್ಟೆಲಲ್ಲಿ ಹೋಗ್ಬಿಟ್ಟು ಸಿಗ್ತೀವಿ. K9 ರೆಸ್ಟೋರೆಂಟ್ ಬಸ್ಸಲ್ಲಿ ಸೀದಾ ಹಾಸ್ಟೆಲಿಗೆ ಬಂದಿದ್ದೀವಿ. ಮುಖ ನೋಡಿದ್ರೆ ಗೊತ್ತಾಗ್ಬೋದು ಎಷ್ಟು ಟಯರ್ಡ್ ಆಗಿತ್ತಂದರೆ. ಅದು ಬೆಳಗ್ಗೆನೇ ರೆಡಿ ಆಗಿಬಿಟ್ಟು ಸ್ವಲ್ಪ ಲೇಟಾಗಿ ಹೋದ್ವಿ ಅಲ್ಲ, ಅಲ್ಲಿನೂ ಅಷ್ಟೇ ಫುಡ್ಗೊಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಸ್ವಲ್ಪ ಹೊತ್ತಲ್ಲ ತುಂಬ ಹೊತ್ತು ವೆಯ್ಟ್ ಮಾಡಿ ಅದನ್ನ ತಿನ್ನಲಿಕ್ಕೆ ಆಗಲಿಲ್ಲ. ಅದಾದಮೇಲೆ ವಾಪಸ್ಸು ಅಲ್ಲಿ ಕೆಳಗೆ ಹೋಗಿ ಅಲ್ಲಿ ನಾಯಿಗಳೆಲ್ಲ ಇತ್ತಲ್ಲ ಅದ್ರ ಜೊತೆಲ್ಲ ಆಟ ಆಡಿ ಅಲ್ಲಿ ತುಂಬ ವೀಡಿಯೋಸ್ ನಾನು ತೆಗಿಲಿಲ್ಲ. ಯಾಕೆ ಅಂದರೆ
ಅಲ್ಲಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕಿರ್ತಾರೆ. ಸೊ ನಾನು ಆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕಿದ್ರೆ ಕಾಪಿರೈಟ್ ಬರುತ್ತೆ. ಸೊ ನಾನು ಅಷ್ಟೊಂದೇನು ವೀಡಿಯೋನ ತೆಗಿಲಿಲ್ಲ, ಅಂದರೆ ಮಾತಾಡೋದಲ್ಲ, ಸ್ವಲ್ಪ ನಾಯಿಗಳದೆಲ್ಲ ವೀಡಿಯೋಸ್ ತೆಗ್ದಿದ್ದೀನಿ, ಅದು ಹಾಕಿರ್ತೀನಿ, ನೀವು ನೋಡಿರ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಅಲ್ಲಿ ಫುಡ್ ನೋಡಿದ್ರೆ ಚೆನ್ನಾಗಿತ್ತು, ಎಲ್ಲನೂ ಚೆನ್ನಾಗಿತ್ತು, ಸಿಸ್ಲರ್ ಆಗಿರ್ಬೋದು ಎಲ್ಲನೂ ಚೆನ್ನಾಗಿತ್ತು. ಬಟ್ ತಿನ್ಲಿಕ್ಕೆ ಆಗಲಿಲ್ಲ, ಇಬ್ಬಿಬ್ಬರಿಗೆ ತಿನ್ಲಿಕ್ಕೆ ಆಗಿಲ್ಲ. ಸೊ ಅದಕ್ಕೋಸ್ಕರ ಲಾಸ್ಟಿಗೆ ಇನ್ನೊಂದು ಆರ್ಡರ್ ಮಾಡಿಬಿಟ್ಟಿವಿ. ಅದನ್ನು ನಮಗಂತೂ ಒಂದು ಸ್ವಲ್ಪನೂ ತಿನ್ನೋಕ್ಕೆ ಆಗಲಿಲ್ಲ, ಅದಂತೂ ಸ್ವಲ್ಪನೂ ತಿನ್ನೋಕ್ಕಾಗಲಿಲ್ಲ. ಸೊ ಅಲ್ಲೇ ಪಾರ್ಸಲ್, ಸುಮ್ಮನೆ ವೇಸ್ಟ್ ಮಾಡಬಾರ್ದಲ್ವ, ಫುಡ್ನ ಯಾವತ್ತೂ ವೇಸ್ಟ್ ಮಾಡ್ಬೋದು. ಸೊ ಪಾರ್ಸಲ್ ತೊಗೊಂಡ್ರೆ ಅಟ್ಲೀಸ್ಟ್ ಇಲ್ಲಾದರೂ ತಿನ್ನೋಣ ಅಂದ್ಕೊಂಡು. ನೋಡಿದ್ರೆ ಗೊತ್ತಾಗ್ತಿರ್ಬೋದು ಎಷ್ಟು ಟಯರ್ಡ್ ಆಗಿದ್ದೀವಿ ಅಂತ. ಸೊ ಇವಾಗ ಫುಲ್ ಫ್ರೆಶ್ ಅಪ್ ಆಗಿಬಿಟ್ಟು ಸ್ವಲ್ಪ ಹೊತ್ತು ಮಲ್ಕೊಂಡು ಮತ್ತೆ ಏನಾದರೂ ವರ್ಕ್ ಇದ್ದರೆ ಮಾಡಬೇಕು. ಸೊ ಹಾಸ್ಟೆಲ್ಗೆ ಬಂದಿದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ನಾವಿಬ್ಬರು ಹೇಗೆ ಕಾಣಿಸ್ತಿದ್ವಿ ಅಂತ ನಮಗೆ ಕಮೆಂಟಲ್ಲಿ ತಿಳಿಸಿ. ಈಗಲ್ಲ, ಅವಾಗ ಹೇಗೆ ಕಾಣಿಸ್ತಿದ್ವಿ, ಇವಾಗ ಗೊತ್ತು ನಾವು ಹೇಗೆ ಕಾಣಿಸ್ತೀವಿ ಅಂತ. ಇಲ್ಲಿ ಕಾಣಿಸ್ತಿದೆ ಹೇಗೆ ಕಾಣಿಸ್ತೀವಿ ಅಂತ. ಸೊ ಫಸ್ಟ್ ಹೇಗೆ ಕಾಣಿಸ್ತಿದ್ವಿ ಅಂತ ಕಮೆಂಟಲ್ಲಿ ರೆಡಿ ಆದಾಗ, ಮೇಕಪ್ ಆರೋದಾಗ ಅಲ್ಲ. ಹಾಂ, ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟದಲ್ಲಿ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಯಾರೆಲ್ಲ ಮಾಡದೆ ನೋಡ್ತಿರ್ತೀವಿ, ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಸಬ್ಸ್ಕ್ರೈಬ್ ಮಾಡಿ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಪಕ್ಕದಲ್ಲಿ ಬೆಲ್ ಐಕಾನ್ ಇರುತ್ತಲ್ಲ, ಸೊ ಅದರಲ್ಲಿ ಆಲ್ ಕೊಡಿ. ಸೊ ಆಲ್ ಕೊಟ್ಟರೆ ಮಾತ್ರ ನಾನು ಹಾಕೋ ಎಲ್ಲ ವೀಡಿಯೋಸದ್ದು ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಸೊ ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್, ಬಾಯ್ ಬಾಯ್.